ಒಂದು ಒಬ್ರ ಮೇಲೆ ಆಕ್ಷನ್ ತಗೊಂಡ್ರೆ ಸರ್ ಈ ತರ ನಿಂತೆ ಅಂತ. ಇಲ್ಲ ಅದಕ್ಕೆ ಏನ್ ಬೇಕೋ ನಾನು ಸಪೋರ್ಟ್ ಮಾಡ್ತೀನಿ ಸರ್, ನಾನು ನಿಮ್ ಜೊತೆಗೆ ನಿಂತ್ಕೋತೀನಿ, ಅದನ್ನ ನೀವು ಆಕ್ಷನ್ ತಗೊಳ್ಳಿ, ನಾನು ಬೇಕಾದ್ರೆ ಬರ್ತೀನಿ, ದಯವಿಟ್ಟು ಮಾಡಿ ಸರ್. ಮಾಡ್ಬೇಕು ಮಾಡ್ಬೇಕು, ಯಾಕಂದ್ರೆ ಅವ್ನಿಗೆ ಕೋಟಂದ ಜನ ಫಾಲೋವರ್ಸ್ ಇಂದ ರಾಂಗ್ ಮೆಸೇಜ್ ಹೋಗುತ್ತೆ. ಅದು ತುಂಬಾ ಜನಗಳಿಗೆ ರಾಂಗ್ ಮೆಸೇಜ್, ಎಷ್ಟೊಂದ್ ಜನ ಫ್ಯಾಮಿಲಿ ಸಿನಿಮಾ ನೋಡ್ಬೇಕು ಅಂತ ಅನ್ಕೊಂಡಿರ್ತಾರೆ, ಇವ್ರ ಮಾತಿಂದ ಅದು ಬ್ರೇಕಪ್ ಆಗತ್ತೆ. ಬಂಡವಾಳ ಹಾಕಿರೋ ಒಬ್ಬ ಪ್ರೊಡ್ಯೂಸರ್ ಕನ್ಸೇನ್ ಆಗ್ಬೇಕು, ಒಬ್ಬ ಡೈರೆಕ್ಟರ್ ಕನ್ಸೇನ್ ಆಗ್ಬೇಕು, ಇವ್ರೊಬ್ಬ ಮಾಡೋದ್ರಿಂದ ವಾಕ್ ಸ್ವತಂತ್ರ ಇದೆ ಸರ್, ಸಂವಿಧಾನ ಹೇಳುತ್ತೆ. ಅದು ಸ್ವಂತ ಅವನ್ ಪರ್ಸನಲಿ ಫೋನ್ ಮಾಡಿ ಹೇಳ್ಕೊಳ್ಳಿ, ಫ್ರೆಂಡ್ಸ್ ಗಳಿಗೆ ಹೇಳ್ಕೊಳ್ಳಿ, ಇಲ್ಲ ಅವನ್ ಸಿನಿಮಾ ನೋಡೋದ್ ಬೇಡ. ಬೇರೆಯವ್ರಿಗೆ ಸಿನಿಮಾ ಚೆನ್ನಾಗಿಲ್ಲ ಅಂತ ಪಬ್ಲಿಕ್ ಅಲ್ಲಿ ಹೇಳೋದಕ್ಕೆ ಸೋಷಿಯಲ್ ಮೀಡಿಯಾ ಬೇಕು, ಅವನ ಯಾರು ಸರ್ ಸಿನಿಮಾದಲ್ಲಿ, ಸಿನಿಮಾ ಇಂಡಸ್ಟ್ರಿಲಿ? ತುಂಬಾ ನನಗೆ ತುಂಬಾ ಇದು ಜಸ್ಟ್ ಈ ವಿಡಿಯೋ ನೋಡಿದ್ರೆ ತುಂಬಾನೇ ನನಗೆ ಕೋಪ ಬಂತು. ವಿಡಿಯೋ ಕಳಿಸಿ ಸರ್ ಅದನ್ನ. ಹಾ ಕಳಿಸಿ ನೋಡಿ ಸರ್, ನಂಗೆ ಲಿಂಕ್ ಇದೆ, ಕಳಿಸ್ತೀನಿ, ಅದು ನಂಗೂ ಶೇರ್ ಮಾಡಿ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ. ಸೈಬರ್ ಕ್ರೈಮ್ ಮಾಡ್ತೀನಿ ನಾನು, ಮಾಡ್ತೀನಿ ಖಂಡಿತ, ನಾನು ದೊಡ್ಡ ಮಟ್ಟಕ್ಕೆ ಇದನ್ನ ಮಾಡ್ತೀನಿ. ಅವ್ನು ನೆಕ್ಸ್ಟ್ ಇನ್ ಯಾವ ಲೈಫ್ ಅಲ್ಲಿ ಯಾವ ಸಿನಿಮಾಗೂ ರಿವ್ಯೂ ಮಾಡಬಾರ್ದು. ಆಮೇಲೆ ಅವ್ನು ಯಾರ ಹತ್ರ ಅಮೌಂಟ್ ತಗೊಂಡು ರಾಂಗ್ ರಿವ್ಯೂ ಮಾಡಕ್ಕೆ ಒಂದು ಮಾಡಿದಾನೆ, ಅದು ಆಚೆ ಬರಬೇಕು ಮೈನ್. ಹೌದೌದು, ಅವ್ನ್ ಪೇಮೆಂಟ್ ತಗೊಂಡು ನಿಂತ ನೋಡಪ್ಪ ನೆಗೆಟಿವ್ ಆಗಿ ಮಾಡುವಂತ ಯಾರೋ ಒಬ್ರು ಹಿಂದೆ ಹೇಳ್ಕೊಟ್ಟೆ ಕೊಟ್ಟಿರ್ತಾರಲ್ಲ ಅವನಿಗೆ. ಎಸ್ ಅದು ಆಚೆ ಬರ್ಬೇಕು ಮೈನ್ಲಿ. ಕನ್ನಡ ಸಿನಿಮಾಗ ಯಾರು ಹಿಂಗ್ ಮಾಡ್ತಾ ಇದಾರೆ ಅದ್ರ ಎಸ್ಪೆಷಲಿ ಈ ತರ ಟಾರ್ಗೆಟ್ ಇಟ್ಕೊಂಡು ಯಾರು ಮಾಡ್ತಾ ಇದಾರೆ. ನಿಮ್ದೊಂದು ವಿಡಿಯೋ ಬೈಟ್ ಕೊಡಿ ಸರ್ ನಿಮ್ದು. ಖಂಡಿತ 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 ಸರ್, ನಂಗೆ ಕೊಡ್ತೀನಿ, ಮಾಡಿ ಕಳಿಸಿ. ಪೇಜಸ್ ಎಲ್ಲಾ ಕಡೆ ಇದು ಯೂಟ್ಯೂಬ್ ಚಾನಲ್ಸ್ ಟಿವಿ ಎಲ್ಲಾ ಹಾಕಿ ಇದನ್ನ ಇದು ಒಂದು ಒಂದು ವೈರಲ್ ಮಾಡ್ತೀನಿ. ನೀವು ನಿಮ್ ಸಿನಿಮಾ ನೋಡಿರೋದ್ರ ಬಗ್ಗೆ ಈ ತರ ಮಾತಾಡಿರೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಕಳಿಸಿ. ಮಾಡ್ತೀನಿ ಮಾಡ್ತೀನಿ, ನಾನು ಈಗಲೇ ಮಾಡ್ತೀನಿ ಸರ್. ನಾನು ಮೈಸೂರಲ್ಲಿ ನೋಡಿದೆ ಸಿನಿಮಾನ, ತುಂಬಾ ಅದ್ಭುತವಾದ ಸಿನಿಮಾ ಇದೆ ಅಂತ ನಾನು ಇದ್ ಮಾಡ್ಕೊಂಡೆ. ಆಮೇಲೆ ನಿಮ್ಗೆ ನಾನು ಫಿಲಂ ಚೇಂಬರ್ ರಿನಿವಲ್ ಮಾಡಿದ್ದೆ, ನೆನಪಿದ್ಯಾ? ಫಿಲಂ ಚೇಂಬರ್ ಅಲ್ಲಿ ನಿಮ್ ಬ್ಯಾನರ್ ರಿನಿವಲ್ ಮಾಡಿದ್ ನಾನೇ ಸರ್. ಎ ಗಣೇಶ್ ಫೋನ್ ಮಾಡಿದ್ರಲ್ಲ. ಓ ಹೌದಾ? ನಿಮ್ ಬ್ಯಾನರ್ ರಿನಿವಲ್ ಮಾಡಿಸಿದ್ ನಾನೇನೆ. ನಾನು ಫಿಲಂ ಚೇಂಬರ್ ಕಮಿಟಿ ಮೆಂಬರ್ ಆಗಿದ್ದೆ ಬಿಫೋರ್ ದಟ್, 2000 ಸೆಕ್ಟರ್ ಕಮಿಟಿ ಮೆಂಬರ್ ನಾನು. ಈಗ ನಾವೇ ಒಂದ್ ಹೊಸದಾಗಿ ಕನ್ನಡ ಫಿಲಂ ಚೇಂಬರ್ ಅಂತ ಮಾಡಿದ್ವಿ ಈಗ ಕೆಂಗೇರಿಲಿ. ಆ ಫಿಲಂ ಚೇಂಬರ್ ಅಲ್ಲಿ ನಾನು ಅಧ್ಯಕ್ಷ ಆಗಿದ್ದೀನಿ. ಈಗ ನಮ್ದೊಂದು ಸಪರೇಟ್ ಚೇಂಬರ್ ಮಾಡ್ಕೊಂಡಿದ್ವಿ, ಯೂನಿಯನ್ ಮಾಡ್ಕೊಂಡಿದೀವಿ. ಬಿಫೋರ್ ದಟ್ ನಾನು ದೊಡ್ಡ ಚೇಂಬರ್ ಅಲ್ಲಿ ಇದ್ದೆ, ಎ ಗಣೇಶ್ ಜೊತೆ ಇದ್ದೆ. ನಾನಲ್ಲಿ ಕಮಿಟಿ ಮೆಂಬರ್ ಆಗಿದೆ. ನಿಮ್ದು ಬ್ಯಾನರ್ ನೀವೆಲ್ಲ ಸುಮಾರು ಜನ ಬ್ಯಾನರ್ ನೀವೆಲ್ಲ ಮಾಡಿದ್ದು ನಾನೇ ಅಲ್ಲಿ. ನಿಮ್ಗೆ ವಾಟ್ಸಪ್ ಅಲ್ಲಿ ಕಳಿಸಿದ್ದೆ ರಿಸಿಪ್ಟ್ ಅದು. ಎಂ ಎಸ್ ರವೀಂದ್ರ ಅಂತ ಮರ್ತ ಹೋಗ್ಬಿಟ್ಟಿದ್ರ ಅನ್ಸುತ್ತೆ, ಇಲ್ಲಿ ಪರವಾಗಿಲ್ಲ. ನಾನು ಇದೆಲ್ಲ ರಿವ್ಯೂ ಕೊಟ್ಟು ಇದ್ ಮಾಡ್ತೀನಿ ಸರ್ ನಾನೀಗ. ಆ ಸಿನಿಮಾ ಬಗ್ಗೆ ಅದೇನು ಕಂಪ್ಲೀಟ್ ಅಲ್ಲ, ನನ್ನ ವಿವರ ಹಾಕಿ ಇವನ್ ಬಗ್ಗೆ ಒಂಚೂರು ಮಾತಾಡಿ ನಾನು ಕಳ್ಸಿಕೊಡ್ತೀನಿ. ಈ ಸಪ್ರೇಟ್ ಆಗಿ ಮಾತಾಡ್ಲ ಇಲ್ಲ ಸಿನಿಮಾ ಬಗ್ಗೆ ಮಾತ್ರ ಮಾತಾಡ್ಲಾ? ಸಿನಿಮಾ ಬಗ್ಗೆನೂ ಮಾತಾಡಿ, ಮತ್ತೆ ಈ ತರದ್ದೆಲ್ಲ ಇಲ್ಲಿ ಸಿನಿಮಾ ನಾನ್ ನೋಡಿದೆ ಈ ತರದ್ದೆಲ್ಲ ಹಿಂಗಿದೆ, ಬಟ್ ಯಾರೋ ಕಿಡಿಗಳಿಗಳು ಯಾರೋ ಹೇಳೋದನ್ನ ಇದು ಮಾಡ್ಕೊಂಡು ಈ ತರದ್ದೆಲ್ಲ ಮಾತಾಡ್ತಾ ಇದಾರೆ. ನಂಬಿಡಿ, ಅದ್ಭುತವಾದಂತ ಸಿನಿಮಾ ಬಂದು ಸಿನಿಮಾ ನೋಡಿ ಡಿಸೈಡ್ ಮಾಡಿ ಚೆನ್ನಾಗಿದೆಯಾ ಇಲ್ವಾ ಅಂತ. ಯಾವನ್ ಯಾವನು ಎಲ್ಲ ಯಾರೋ ಕೊಟ್ಟಿದ್ ದುಡ್ಡು ಆಸೆಗೋ ಇನ್ನೊಂದು, ಇದನ್ನ ಯಾರು ಬಿಲೀವ್ ಮಾಡಬೇಡಿ ಅನ್ನೋ ತರದಲ್ಲಿ ಹಾಕ್ತೀನಿ ಸರ್. ಅದನ್ನ ಮೈನ್ ಮೆನ್ಷನ್ ಮಾಡ್ತೀನಿ, ಅದನ್ನ ಪಾಯಿಂಟ್ ಮೆನ್ಷನ್ ಮಾಡಿ ಸರ್. ಓಕೆ ಕಳಿಸ್ತೀನಿ ಬಸ್, ಅದು ಮಾಡ್ಬಿಟ್ಟು ನಿಮ್ಗೆ ಒಂದು ಕಳ್ಸ್ಬಿಟ್ಟು ಒಂದು ಫೋನ್ ಮಾಡ್ತೀನಿ. ಇದೇ ನಂಬರ್ ಸೇವ್ ಮಾಡ್ಕೊಳ್ಳಿ, ರವೀಂದ್ರ ಅಂತ. ಮಾಡ್ತೀನಿ. ಥ್ಯಾಂಕ್ ಯು ಬಸ್, ಥ್ಯಾಂಕ್ ಯು.